ನಾನು ವಿನಯ್ ಕಾರ್ಕೆರೆ. ನಮ್ಮ ಹತ್ರ ಒಂದು i20 ಗಾಡಿ ಬಂದಿದೆ, ಮಿಸ್ಸಿಂಗ್ ಬರ್ತಾ ಇದೆ ಅಂತ ಕಂಪ್ಲೇಂಟ್ ಬಂದಿದ್ದಾರೆ. ನಾನು ಅದಕ್ಕೆ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀನಿ. ರ್ಯಾಂಡಮ್ ಮಿಸ್ಫೈರ್ ಡಿಟೆಕ್ಟೆಡ್ ಅಂತ ಬರ್ತಾ ಇದೆ. ಥರ್ಡ್ ಸಿಲಿಂಡರ್ ಮಿಸ್ಫೈರ್ ಡಿಟೆಕ್ಟೆಡ್ ಅಂತ ಬರ್ತಾ ಇದೆ. ಸೆಕೆಂಡ್ ಸಿಲಿಂಡರ್ ಮಿಸ್ಫೈರ್ ಡಿಟೆಕ್ಟೆಡ್ ಅಂತ ಬರ್ತಾ ಇದೆ. ಕ್ಲಿಯರ್ ಫಾಲ್ಟ್ ಕೊಟ್ಬಿಡ್ತೀನಿ. ಕ್ಲಿಯರ್ ಆಯ್ತು. ನೋ ಫಾಲ್ಟ್ ಕೊಡು. ಬ್ಯಾಕ್ ನೋಡಿ, ಸ್ಟಾರ್ಟ್ ಮಾಡಿದೆ, ಆದ್ರೂ ಮಿಸ್ಸಿಂಗ್ ಬರ್ತಾ ಇದೆ. ನೋಡಿ, ಇದು ಇಲ್ಲಿ ಕಟ್ ಮಾಡಿ ಎಲ್ಲ ವೈರಿಂಗ್ ಹಾಳು ಮಾಡಾಕಿತ್ತು. ಈಗ ಇದಕ್ ಕರೆಂಟ್ ಬರ್ತಾ ಇಲ್ಲ. ಕಾಯಿಲ್ ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಮಾಡಿದ್ರು ಕರೆಂಟ್ ಇದಕ್ ಬರ್ತಾ ಇಲ್ಲ. ಇದು ನಾವು ಅದಕ್ಕೆ ವೈರಿಂಗ್ ಎಲ್ಲ ಚೆಕ್ ಮಾಡಿದೆ ECM ಇಂದ ಇಲ್ಲಿಗೆ. ಇದು ECM ಬಿಚ್ಚಿ ರೆಡಿ ಮಾಡ್ಬಿಟ್ಟು ನಿಮಗೆ ವಿಡಿಯೋ ಹಾಕ್ತೀನಿ ನೋಡಿ. ವೈರಿಂಗ್ ಎಲ್ಲ ರೆಡಿ ಮಾಡಿದ್ದೀನಿ. ECM ರೆಡಿ ಆಗಿದೆ. ಏನು ಮಿಕ್ಸಿಂಗ್ ಏನಿಲ್ಲ ಈಗ.